ಇಂತ ಒಂದು ಪ್ರಯೋಗಗಳನ್ನ ಮಾಡ್ತಿರ್ತಾರ, ಒಂದು ಕಂಡೀಷನ್ ಮೇಲೆ ಕರ್ಕೊಂಡ್ ಬಂದಿದ್ದೀವಿ ಬರೀರಿ ಇಲ್ಲಿಗೆ. ಯಾವುದೇ ತರದ ಆಶೀರ್ವಾದ ಮಾಡಿಬಿಟ್ರೆ ಮತ್ತೇನಾದ್ರು ವಿಯೆಟ್ನವರು ಅವರು ಕೂಡ ಹಾಗೇನೆ ಸಂಪೂರ್ಣವಾಗಿ ಉಪವಾಸ ಇರ್ಲಿಕ್ಕೆ ಸಿದ್ಧ ಇದೆ ನಮ್ ಡಿ ಸಿ ಸರ್. ಥ್ಯಾಂಕ್ ಯು ಸರ್. ಹಾಗೇನೆ ಶ್ವಾಸದ ಬಹಳ ಅವಶ್ಯಕತೆ ಇದೆ. ಬಟ್ ಇಫ್ ವಿ ಕ್ಯಾನ್ ನಾಟ್ ಆಕ್ಸಿಜನೇಟ್ ಹಿಯರ್, ವಿ ಕ್ಯಾನ್ ನಾಟ್ ಆಕ್ಸಿಜನೇಟ್ ಹಿಯರ್, ನಮ್ಮ ಮೆದುಳಿಗೆ ಪ್ರಾಣ ಹರಿಲಿಲ್ಲ ಅಂತಂದ್ರೆ ಅದು ಹೃದಯ ಕೂಡ ಹರಿಯೋದಿಲ್ಲ. ಬಿಕಾಸ್ ವೆನ್ ವಿ ಆರ್ ಪುಟಿಂಗ್ ಅ ಲಿಟಲ್ ಆಫ್ ಏರ್ ಇನ್ ಅವರ್ ಬ್ರೈನ್, ವಿ ಆರ್ ಪುಟಿಂಗ್ ಅ ಲಿಟಲ್ ಆಫ್ ಏರ್ ಆಲ್ಸೋ ಇನ್ ಅವರ್ ಸ್ಪಿರಿಚುವಲ್ ಮೈಂಡ್. ನಮ್ಮ ದೈಹಿಕ ದೇಹದ ಅವಶ್ಯಕತೆ ಎಷ್ಟು ಪ್ರಾಣ ಇದೆಯೋ ಅಷ್ಟೇ ನಮ್ಮ ಆಧ್ಯಾತ್ಮಿಕ ದೇಹಕ್ಕೂ ಕೂಡ ಪ್ರಾಣದ ಅವಶ್ಯಕತೆ ಇದೆ. ಇಫ್ ಅವರ್ ಮೈಂಡ್ ಹ್ಯಾವ್ ಆಲ್ಸೋ ಏರ್, ಅವರ್ ಸೋಲ್ ಇಸ್ ವಾಸ್ ಡಿಫರೆಂಟ್ ಏರ್. ನಾವು ದೇಹದಲ್ಲಿರುವಂತಹ ಉಸಿರಾಟ ಬೇರೆ, ಆತ್ಮದ ಉಸಿರಾಟವೇ ಬೇರೆ. ದ ಮೋಸ್ಟ್ ಇಂಪಾರ್ಟೆಂಟ್ ಇಸ್ ಅವರ್ ಇಂಟರ್ನಲ್ ಸೈಕೋಲಾಜಿಕ್ ಸ್ಪೇಸ್ ಇನ್ ಅವರ್ ಬೀಯಿಂಗ್. ಎಲ್ಲಕ್ಕಿಂತ ಮುಖ್ಯವಾಗಿ ಅತ್ಯಂತ ರಹಸ್ಯವಾಗಿರೋದು ನಮ್ಮ ಮನೋಶಕ್ತಿ. ಇಫ್ ದೇರ್ ಇಸ್ ನಾಟ್ ಸೈಕೋಲಾಜಿಕ್ ಸ್ಪೇಸ್, ವಿ ಕ್ಯಾನ್ ನಾಟ್ ಮೇಕ್ ನಥಿಂಗ್ ಇನ್ ಅವರ್ ಲೈಫ್. ನಾವು ಮಾನಸಿಕವಾಗಿ ಸ್ವಸ್ಥವಾಗಿರ್ಬೇಕಂದ್ರೆ ಅಲ್ಲಿಯೇ ಇರುವಂತಹ ಈ ಸ್ಪೇಸ್ ಏನಿರ್ತದೆ, ಅವಕಾಶ ಅಂತಿರ್ತದೆ, ಅದು ಬಹಳ ಅವಶ್ಯವಾಗಿರ್ತದೆ. For this reason is very important if we can think really about what we are making. ನಾವು ಬಹಳ ಯೋಚನೆ ಮಾಡಬೇಕಾಗುತ್ತೆ ನಮ್ಮ ಬದುಕಿನ ಉದ್ದೇಶದ ಬಗ್ಗೆ. So for example, if we can divide our respiration in three parts, ನಮ್ಮ ಉಸಿರಾಟವನ್ನು ಮೂರು ಭಾಗಗಳಾಗಿ ನಾವು ವಿಂಗಡಿಸುತ್ತೇವೆ. First air until the center. ಮೊದಲು ಉಸಿರನ್ನ ನೇರವಾಗಿ ನಾವು ಮೆದುಳಿಗೆ ತೆಗೆದುಕೋಬೇಕು. ಹೆಂಗೆ? ಇಸ್ ಶಾರ್ಟ್ ಅಂಡ್ ಅಗ್ರೆಸಿವ್, ಸ್ವಲ್ಪ ಮತ್ತು ವೇಗವಾಗಿ. ಫಾರ್ ಮೇಕ್ ದಟ್ ಯು ನೀಡ್ ಟು ಸಿಂಗ್, ಇಫ್ ನಾಟ್ ಯು ಕ್ಯಾನ್ ನಾಟ್ ಮೇಕ್ ದಟ್. ಸೊ ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕಾಗುತ್ತೆ. ಈಸಿಯಾಗಿ ಸುಮ್ಮನೆ ಯೋಚನೆ ಮಾಡಿದ ತಕ್ಷಣ ಆಗೋದಿಲ್ಲ, ಯು ಹ್ಯಾವ್ ಟು ಡೂ ಇಟ್ ಒನ್ ಟೈಮ್ ಮೋರ್. ಮತ್ತೊಂದ್ಸಲ if you are sick in that, that is covered, it's because you are making good. So the second part is take all the air through the center of the heart in the area cardiac, but the breath is soft and low. So ಎಂಟನೇ ಉಸಿರಾಟ ನಿಧಾನವಾಗಿರಬೇಕು, ದೀರ್ಘವಾಗಿರಬೇಕು, ಅದು ನಮ್ಮ ಶ್ವಾಸಕೋಶಕ್ಕೆ ಬರಬೇಕು. ಸೆಕೆಂಡ್ ಒನ್ ಡೀಪ್ ಬ್ರೀದಿಂಗ್. So also you need to sing for like that, yeah? So, and after this, let go the air through the mouth in a natural way, yeah? Automatic, they have like the mouth, yeah. So, in this way, it will help. ಒಂದು ಉಸಿರನ್ನ ಒಳ ತಗೋಬೇಕು, ಮತ್ತೆ ಒಂದು ಶಾರ್ಟ್ ಮಾಡಿ, ಮತ್ತು ಇನ್ನು ಆಳವಾಗಿ ನಮ್ಮ ಶ್ವಾಸಕೋಶ ತುಂಬಬೇಕು, ಕೊನೆಗೆ ಬಾಯಿಂದ ಉಸಿರು ಬಿಡಬೇಕು. ಸೊ ಯು ನೀಡ್ ಟು ಸಿಂಗ್ ವಾಟ್ ಇಸ್ ಹ್ಯಾಪನಿಂಗ್ ಬಿಟ್ವೀನ್ ಬೋಸ್, ಯು ನೋ. ಯಸ್, ಫಸ್ಟ್ ಇಸ್ ಶಾರ್ಟ್ ಅಂಡ್ ಅಗ್ರೆಸಿವ್ ಅಂಡ್ ಸೆಕೆಂಡ್ ಇಸ್ ಕಂಪ್ಲೀಟ್ಲಿ ಆಪೋಸಿಟ್, ಸಾಫ್ಟ್ ಅಂಡ್ ಲಾಂಗ್. ಮೊದಲನೇದು ವೇಗ ಮತ್ತು ಸ್ವಲ್ಪ ಇರಬೇಕು ಉಸಿರಾಟ, ಎರಡನೇದು ಅಪೋಸಿಟ್ ಅಂತಂದ್ರೆ ಅದು ದೀರ್ಘವಾಗಿರಬೇಕು ಮತ್ತು ಆಳವಾಗಿರಬೇಕು. So this for you remember, and if you can practice a little bit, very good for your prana. What is happening here is a lot of things really. It's not only that you are making a breath. Yes. You are taking air. You are thinking in take the air
And when you are taking the air, really you are taking the information that there is in the air. That is the information. ನಾವು ಗಾಳಿನ ತೆಗೆದುಕೊಳ್ತೀವಿ ಅಂತ ನಾವು ಭಾವಿಸ್ತೀವಿ. ಅದು ನಿಜಕ್ಕೂ ಗಾಳಿ ಅಲ್ಲ, ಅದು ಪ್ರಾಣ. ಬಿಕಾಸ್ ದ ಏರ್ ಇಸ್ ಇಂಟೆಲಿಜೆಂಟ್, ಎಸ್, ಅಂಡ್ ಯು ಬೋಧಿ ಆಲ್ಸೋ ಇಸ್ ಇಂಟೆಲಿಜೆಂಟ್. ನಿಮ್ಮ ಉಸಿರು ಬಹಳ ಚಾಣಾಕ್ಯವಾಗಿರ್ತದೆ, ಚಾಣಾಕ್ಷವಾಗಿರ್ತದೆ. ಅದೇ ರೀತಿ ನಿಮ್ಮ ಶರೀರ ಕೂಡ. ಅಂಡ್ ವೆನ್ ಟು ಎಲಿಮೆಂಟ್ಸ್ ಆರ್ ಸಿಮಿಲರ್, ಯಾವಾಗ ಉಸಿರು ಮತ್ತು ದೇಹದ ನಡುವೆ ಬಾಂಧವ್ಯ ಇರುತ್ತದೆಯೋ, is where really we can create the prana alchemy. Ha, aa sandarbhadalli prana da sanchara nammage aagutade. So you can see what happened in a couple of days if you practice that. Neevu 2 dina maadidre nimage adara anubhava, adara parinama nimage gottagutte. Namaste. Thank you.